Hello students, I wish you all a very good day and I welcome you all to the 19th video lecturing session on financial markets and services. This subject is for the final year BBA students of Bangalore North University and Bangalore University as well. Non-banking financial intermediaries is the second chapter and housing finance is the topic that we are going to discuss in this session. Next we have recap of previous class. In our previous class, we have discussed about the advantages and disadvantages of leasing, that is lease financing. You can go back to the video, resume it, and you can memorize it. Next, we have learning objectives of the chapter. So we have already read it out. It is same for all the sessions from 13th to 24th session. Next, we have session outcomes. The student should be able to understand by the end of this particular session, that is the concept of housing finance, and you should be able to explain the types of housing finance and know different housing finance institutions that are there in India. So this is the session outcomes or session objective that is set out, and this is what we are going to discuss in further 30 to 35 minutes. Next, we have concept of housing finance. There are some preliminary information given about housing finance. So we just go through it. What is housing finance? It is a system through which banks, financial institutions, finances the consumers to meet their housing needs. Bankagalagirabodu, hanakasu samsthegalagirabodu. We can say them as non-banking financial institutions or cooperative societies. ಗ್ರಾಹಕರಿಗೆ ಬೇಕಾಗಿರ್ತಕ್ಕಂಥ ಮನೆ ಕಟ್ಟೋದಕ್ಕೆ ಮತ್ತು ಆ ಒಂದು ವಿಚಾರವಾಗಿ ಹಣಕಾಸು ಸಹಾಯ ಮಾಡುತ್ತಲ್ಲ, ಈ ಒಂದು ಕಾನ್ಸೆಪ್ಟ್ಗೆ ಹೌಸಿಂಗ್ ಫಿನಾನ್ಸ್ ಅಂತ ಕರಿತೀವಿ. ನೆಕ್ಸ್ಟ್, ಇಟ್ ಈಸ್ ದ ಸಮ್ ಆಫ್ ಮನಿ ಎ ಬ್ಯಾಂಕ್ ಆರ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಲೆಂಡ್ಸ್ ಕನ್ಸ್ಯೂಮರ್ಸ್ ಟು ಪರ್ಚೇಸ್ ಆರ್ ಕನ್ಸ್ಟ್ರಕ್ಟ್ ದೇರ್ ಡ್ರೀಮ್ ಹೌಸ್. ಅಂತಂದರೆ ಮನುಷ್ಯನಿಗೆ ಸೂರು ಅನ್ನೋದು ತುಂಬ ಇಂಪಾರ್ಟೆಂಟು, ಅಥವಾ ಒಂದು ಕನಸು ಕೂಡ ಆಗಿರುತ್ತೆ. ತಂದೆ ಆದಂಥ ಒಂದು ಸುಂದರವಾದ ಮನೆ ಇರಬೇಕಾಗಿ ಅಂತ ಒಂದು ಕನಸಿರುತ್ತೆ. ಸೊ ಅದನ್ನು ಸಾಕಾರ ಮಾಡಿಕೊಳ್ಳೋದಕ್ಕೆ ಬ್ಯಾಂಕ್ಗಳಾಗಿರ್ಬೋದು, ಹಣಕಾಸು ಸಂಸ್ಥೆಗಳಾಗಿರ್ಬೋದು, ಏನು ಒಂದು ಲೋನ್ ಸಾಲವನ್ನು ವಿತರಣೆ ಮಾಡ್ತಾವೋ, ಸೊ ಆ ಒಂದು ವಿಧಾನಕ್ಕೆ ಹೌಸಿಂಗ್ ಫೈನಾನ್ಸ್ ಅಂತ ಹೇಳ್ತೀವಿ. ಹೋಮ್ ಲೋನ್ಸ್ ಆರ್ ಜನರಲಿ ಟೇಕನ್ ಫಾರ್ ಲಾಂಗ್ ಪೀರಿಯಡ್, ದಟ್ ಈಸ್ ಬಿಟ್ವೀನ್ 5 to 30 years. ಈ ಗೃಹ ಸಾಲ ಅನ್ನೋದು ಇಟ್ ಈಸ್ ಎ ಲಾಂಗ್ ಟರ್ಮ್ ಲೋನ್, ಬಿಕಾಸ್ ದ money or the capital or what we say the amount that is required for the construction or purchase of a house is little bit huge compared to retail or you know small money requirement. So in this background, home loans are generally given from a period of 5 years to 30 years, and we categorize the housing loan under a priority sector. Priority sector antandre ಬ್ಯಾಂಕ್ಗಳು ತಾವು ಕೊಡುವಂಥ ಸಾಲದಲ್ಲಿ ಇಂತಿಷ್ಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಕೆಲವೊಂದು ಕ್ಷೇತ್ರಗಳಿಗೆ ಕೊಡಲೇಬೇಕಾಗತ್ತೆ, ಅದನ್ನು ಪ್ರಿಯಾರಿಟಿ ಸೆಕ್ಟರ್ ಅಂತ ಹೇಳ್ತೀವಿ. ಅದರಲ್ಲಿ ಒನ್ ಆಫ್ ದಿ ಪ್ರಿಯಾರಿಟಿ ಸೆಕ್ಟರ್ ಲೋನ್ಸ್ ಈಸ್ ಹೌಸಿಂಗ್ ಫೈನಾನ್ಸ್. ದರ್ ಆರ್ ಫ್ಯೂ ಮೋರ್ ಪ್ರಿಯಾರಿಟಿ ಸೆಕ್ಟರ್ಸ್ ಲೈಕ್ ಅಗ್ರಿಕಲ್ಚರಲ್ ಲೋನ್ಸ್ ಆ್ಯಂಡ್ ಎಜುಕೇಷನಲ್ ಲೋನ್ಸ್. ಅದೇ ರೀತಿ ಹೌಸಿಂಗ್ ಫೈನಾನ್ಸ್ ಕೂಡ ಒಂದು. ನೆಕ್ಸ್ಟ್, ಅಮೌಂಟ್ ಆಫ್ ಲೋನ್ ಈಸ್ ಎಲಿಜಿಬಲ್ ಫಾರ್ ಎ ಕನ್ಸ್ಯೂಮರ್, ಒಂದು ವರ್ಡ್ ತಪ್ಪೋಗಿದೆ, ಇಟ್ ಡಿಪೆಂಡ್ಸ್ ಆನ್ ದ ಇಂಡಿವಿಜುವಲ್ಸ್ ಕ್ರೆಡಿಟ್ ಪ್ರೊಫೈಲ್. ಅಂತಂದರೆ ಆ ವ್ಯಕ್ತಿ ಆ ವ್ಯಕ್ತಿಗಿರ್ತಕ್ಕಂಥ ಸಾಲವನ್ನು ತೀರಿಸುವಂಥ ಕೆಪಾಸಿಟಿ ಆಗಿರ್ಬೋದು, ಅರ್ನಿಂಗ್ ಕೆಪಾಸಿಟಿ ಆಗಿರ್ಬೋದು, ಅದರ ಮೇಲೆ ಇತನಿಗೆ ಎಷ್ಟು ಲೋನ್ ಕೊಡಬಹುದು ಅನ್ನೋದು ಡಿಸೈಡ್ ಆಗುತ್ತೆ. ಯೂಶ್ವಲಿ ಆರ್ ಜನರಲಿ ಆಸ್ ಎ ತಂಬ್ ರೂಲ್ ಬ್ಯಾಂಕ್ಸ್ ಆ್ಯಂಡ್ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಲೆಂಡ್ ಲೀಸ್ಟ್ ಆಫ್ ದ ಫಾಲೋವಿಂಗ್, ದಿಸ್ ಈಸ್ ದ ಪರ್ಟಿಕ್ಯುಲಾರಿಟಿ. ಒಬ್ಬ ವ್ಯಕ್ತಿಗೆ ಲೋನ್ ಕೊಡಬೇಕಾದ್ರೆ ಯಾವ್ಯಾವ ಕ್ರೈಟೀರಿಯನ ನೋಡ್ತಾರೆ, ಎಷ್ಟು ಕೊಡಬೇಕು ಅನ್ನೋದನ್ನು ಯಾವ ಕ್ರೈಟೀರಿಯ ಮೇಲೆ ಡಿಸೈಡ್ ಮಾಡ್ತಾರೆ ಅನ್ನೋದು. ಆ ಕ್ರೈಟೀರಿಯಾಗಳು ಮೂರು ಇದ್ದಾವೆ. ಈ ಮೂರರಲ್ಲಿ ಯಾವುದರ ವ್ಯಾಲ್ಯೂ ಕಡಿಮೆ ಬರುತ್ತೋ ಅದನ್ನು ಲೋನ್ ಅಮೌಂಟ್ ರೀತಿ ಕೊಡ್ತಾರೆ. ಅದರಲ್ಲಿ ಫಸ್ಟ್ ಒನ್ ಈಸ್ 85% ಆಫ್ ದ ಕಾಸ್ಟ್ ಆಫ್ ದಿ ಪ್ರಾಪರ್ಟಿ. ಸಪೋಸ್ ಒಂದು ಪ್ರಾಪರ್ಟಿ ಅದರ ಒಂದು ಬೆಲೆ ಅದರ ಒಂದು ಇಟ್ ಈಸ್ ನಾಟ್ ಮಾರ್ಕೆಟ್ ವ್ಯಾಲ್ಯೂ. ಆ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಬೇಕಾದ್ರೆ ಸಾಕಾರ ಮಾಡಬೇಕಂತಂದರೆ ಅದಕ್ಕೆ ಒಂದು 10 ಲಕ್ಷ ರೂಪಾಯಿ ಆಗೋದಾದರೆ
8 lakhs 50,000 rupees na loan aage kodtare, that is 85% of 10 lakhs. Next, individuals income eligibility. ಒಬ್ಬ ವ್ಯಕ್ತಿಗೆ ಬರತಕ್ಕಂಥ ಆದಾಯನ ಆಧಾರವಾಗಿ ಇಟ್ಕೊಂಡು ಥ್ರೆಶೋಲ್ಡ್ ಅಂತ ಕರಿತೀವಿ ಅಂತಂದರೆ ತಾನು ತನ್ನ ಕುಟುಂಬ ತನ್ನ ವೈಯಕ್ತಿಕ ಕಮಿಟ್ಮೆಂಟ್ಸು ಅಥವಾ ಎಕ್ಸಿಸ್ಟಿಂಗ್ ಲೋನ್ಸ್ ಏನಾದರೂ ಇರುತ್ತೆ ಅದಕ್ಕೆಲ್ಲದಕ್ಕೂ ಬಿಟ್ಟು ಉಳಿಕೆ ಇಂಡಿವಿಜುವಲ್ ಇನ್ಕಮ್ ಏನಿದೆ ಅದರ ಆಧಾರದ ಮೇಲೆ ಲೋನ್ ಇಷ್ಟು ಕೊಡ್ಬೋದು ಅನ್ನೋದನ್ನು ಡಿಸೈಡ್ ಮಾಡ್ತಾರೆ. ನೆಕ್ಸ್ಟ್ ವಿ ಹ್ಯಾವ್ ವ್ಯಾಲ್ಯೂಯೇಷನ್ ಆಫ್ ದ ಪ್ರಾಪರ್ಟಿ ಬೈ ರಿಜಿಸ್ಟರ್ಡ್ ವ್ಯಾಲ್ಯೂಯೇಟರ್ಸ್. ಸೊ ಒಂದು ಪ್ರಾಪರ್ಟಿನ ರಿಜಿಸ್ಟರ್ಡ್ ವ್ಯಾಲ್ಯೂಯೇಟರ್ಸ್ ಮುಖಾಂತರ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಮತ್ತು ಬ್ಯಾಂಕ್ಸು ವ್ಯಾಲ್ಯೂ ಮಾಡಿಸುತ್ತೆ ಈ ಒಂದು ಪ್ರಾಪರ್ಟಿನ. ಮಾರ್ಕೆಟಲ್ಲಿ ಮಾರಾಟ ಮಾಡಿದ್ರೆ ನಮಗೆ ಎಷ್ಟು ಹಣ ಸಿಗ್ಬೋದು ಅನ್ನೋದನ್ನು ಆ ವ್ಯಾಲ್ಯೂನ ಆಧಾರವಾಗಿ ಇಟ್ಕೋತಾರೆ. ಸೊ ಈ ಮೂರು ವ್ಯಾಲ್ಯೂಗಳಲ್ಲಿ ಯಾವುದು ಕಡಿಮೆ ಬರುತ್ತೋ, ಲೀಸ್ಟ್ ಆಫ್ ದೀಸ್ ತ್ರೀ ಪ್ಯಾರಾಮೀಟರ್ಸ್ ಆರ್ ದೀಸ್ ತ್ರೀ ವ್ಯಾಲ್ಯೂಸ್ ವಿಲ್ ಬಿ ಟೇಕನ್ ಆಸ್ ದ ಸ್ಯಾಂಕ್ಷನಬಲ್ ಲೋನ್. ಸೊ ದಿಸ್ ಇಸ್ ದ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಅಬೌಟ್ ದ ಹೌಸಿಂಗ್ ಫೈನಾನ್ಸ್ ವಿತ್ ರೆಸ್ಪೆಕ್ಟ್ ಟು ಇಟ್ಸ್ ಮೀನಿಂಗ್ ಆ್ಯಂಡ್ ಲೋನ್ ಎಲಿಜಿಬಿಲಿಟಿ ಆ್ಯಂಡ್ ಇಟ್ಸ್ ಸೆಕ್ಟರ್ ಪ್ರಿಯಾರಿಟಿ ಸೆಕ್ಟರ್ ಇದೆಲ್ಲ ಒಂಚೂರು ಇನ್ಫಾರ್ಮೇಷನ್. ನೆಕ್ಸ್ಟ್ ವಿ ಹ್ಯಾವ್ ಟೈಪ್ಸ್ ಆಫ್ ಹೌಸಿಂಗ್ ಫೈನಾನ್ಸ್. ಯಾವ್ಯಾವ ರೀತಿ ಗೃಹ ಸಾಲಗಳನ್ನು ಕೊಡ್ತಾರೆ, ಏನೇನಕ್ಕೆ ಕೊಡ್ತಾರೆ ಅನ್ನುವಂಥದ್ದು ಇದ್ರ ಕಾನ್ಸೆಪ್ಟು. ಸೊ ದ ವೆರಿ ಫಸ್ಟ್ ಟೈಪ್ ಆಫ್ ಹೌಸಿಂಗ್ ಫೈನಾನ್ಸ್ ಇಸ್ ಲ್ಯಾಂಡ್ ಪರ್ಚೇಸ್. ಈ ಲ್ಯಾಂಡ್ ಏನಕ್ಕಾಗಿರಬೇಕು, ಇಟ್ ಮಸ್ಟ್ ಬಿ ಫಾರ್ ದ ಕನ್ಸ್ಟ್ರಕ್ಷನ್ ಆಫ್ ಎ ಹೌಸ್. ಹಾಗಿದ್ರೆ ಒಂದು ಬ್ಯಾಂಕಲ್ಲಿ ಒಂದು ಸೈಟ್ ತೊಗೊಳೋದಕ್ಕೆ ಲೋನ್ ಅಪ್ಲೈ ಮಾಡಿ ಲೋನ್ ಪಡ್ಕೊಂಡು 10 ವರ್ಷ ತನಕ ವೇಯ್ಟ್ ಮಾಡಿ 10 ವರ್ಷ ಆದಮೇಲೆ ಆ ಸೈಟ್ನ ಮಾರ್ಬಿಡ್ಬೋದಾ ಹೌಸಿಂಗ್ ಲೋನ್ ಅಂತ ತೊಗೊಂಡು? ನೋ, ಇಟ್ ಈಸ್ ನಾಟ್ ಪಾಸಿಬಲ್. ಬ್ಯಾಂಕ್ಸ್ ಆ್ಯಂಡ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ನೋ ಡೌಟ್ ದೇ ಪ್ರೊವೈಡ್ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ದ ಪರ್ಚೇಸ್ ಆಫ್ ಲ್ಯಾಂಡ್ ಆರ್ ಪ್ಲಾಟ್ಸ್ ಫಾರ್ ದ ಕನ್ಸ್ಟ್ರಕ್ಷನ್ ಆಫ್ ಎ ಹೌಸ್ ಪ್ರೊವೈಡೆಡ್ ದ ಕಸ್ಟಮರ್ ಆರ್ ದ ಬಾರೋವರ್ ಆಫ್ ದ ಲೋನ್ ವಿಲ್ ಸ್ಟಾರ್ಟ್ ಆ್ಯಂಡ್ ಕಂಪ್ಲೀಟ್ ದ ಕನ್ಸ್ಟ್ರಕ್ಷನ್ ವಿತ್ ಇನ್ ಎ ಸ್ಟಿಪ್ಯುಲೇಟೆಡ್ ಟೈಮ್ ಪೀರಿಯಡ್. ಅದರ್ವೈಸ್ ಹಿ ವಿಲ್ ಬಿ ಚಾರ್ಜ್ಡ್ ಕಮರ್ಷಿಯಲ್ ರೇಟ್ ಆಫ್ ಇಂಟ್ರೆಸ್ಟ್ ರಾದರ್ ದ್ಯಾನ್ ಕನ್ಸೆಷನಲ್ ರೇಟ್ ಆಫ್ ಹೌಸಿಂಗ್ ಲೋನ್ ಇಂಟ್ರೆಸ್ಟ್. ಅಂತಂದರೆ ಮನೆ ಸಾಲ ಅನ್ನುವಂಥದ್ದು ಪ್ರಿಯಾರಿಟಿ ಸೆಕ್ಟರಲ್ಲಿ ಬರೋದರಿಂದ ಅದಕ್ಕೆ ವಿಧಿಸುವಂಥ ಇಂಟ್ರೆಸ್ಟ್ ರೇಟು ಕಡಿಮೆ ಇರುತ್ತೆ. ಸೊ ಮನೆ ಕಟ್ಟುವಂಥ ಜಾಗನ ಪರ್ಚೇಸ್ ಮಾಡ್ತೀನಿ ಅಂತ ರೀಸನ್ ಕೊಟ್ಟು ಅದರ ಮೇಲೆ ಲೋನ್ ತೊಗೊಂಡು ಅದನ್ನು ಫರ್ದರ್ ಕಮರ್ಷಿಯಲ್ ಆಗಿ ರಿಯಲ್ ಎಸ್ಟೇಟ್ ಥರ ಮಾಡೋದಾದರೆ ಹಿ ವಿಲ್ ನಾಟ್ ಬಿ ಅಲೌಡ್. ಆ ರೀತಿ ಮಾಡೋದಾದರೆ ಅವನಿಗೆ ಕಮರ್ಷಿಯಲ್ ರೇಟ್ ಆಫ್ ಇಂಟ್ರೆಸ್ಟ್ ಚಾರ್ಜ್ ಮಾಡಿಬಿಡ್ತಾರೆ. ಪರ್ಸ್ನಲ್ ಲೋನ್ ಎಷ್ಟು ಚಾರ್ಜ್ ಮಾಡ್ತಾರೋ ರೆಟ್ರೋಸ್ಪೆಕ್ಟಿವ್ ಆಗಿ ಚಾರ್ಜ್ ಮಾಡ್ತಾರೆ. ಹಿಂದಿನ ತನಕ ಅಂದರೆ ಲೋನ್ ಇಲ್ಲಿಂದ ಕೊಟ್ಟಿದ್ರು ಅಲ್ಲಿನ ಡೇಟ್ ತನಕ, ಅಲ್ಲಿನ ಡೇಟಿಂದ ಹಿಡಿದು ಟಿಲ್ ಡೇಟ್ ಅಂದರೆ ಕಮರ್ಷಿಯಲ್ ರೇಟ್ ಆಫ್ ಇಂಟ್ರೆಸ್ಟ್ನ ಚಾರ್ಜ್ ಮಾಡ್ತಾರೆ, ಪೆನಾಲ್ಟಿ ಕೂಡ ಹಾಕ್ತಾರೆ. ಸೊ ಇದನ್ನು ಏನು ಕೊಂಡ್ಕೋಬೇಕಂತಂದರೆ ಓನ್ಲಿ ಇಫ್ ದ ಕಸ್ಟಮರ್ ಈಸ್ ಇಂಟ್ರೆಸ್ಟೆಡ್ ಆ್ಯಂಡ್ ಡೆಫಿನೆಟ್ಲಿ ಈ ಈಸ್ ರೆಡಿ ಟು ಬಿಲ್ಡ್ ಎ ಹೌಸ್ ಆನ್ ದ ಪರ್ಚೇಸ್ ಪ್ಲಾಟ್ ಆಫ್ ಲ್ಯಾಂಡ್ ದೆನ್ ಹಿ ಕ್ಯಾನ್ ಅಪ್ರೋಚ್ ಬ್ಯಾಂಕ್ಸ್ ಆ್ಯಂಡ್ ಪರ್ಚೇಸ್ ಲ್ಯಾಂಡ್ ವೆಲ್ ಇನ್ ಅಡ್ವಾನ್ಸ್. ನೆಕ್ಸ್ಟ್ ಟೈಪ್ ಆಫ್ ಲೋನ್ ವಿ ಹ್ಯಾವ್ ಈಸ್ ಹೋಮ್ ಪರ್ಚೇಸ್ ಲೋನ್ಸ್. ಸೊ ದಿಸ್ ಕೈಂಡ್ ಆಫ್ ಲೋನ್ ಕೆನ್ ಬಿ ಅವೈಲ್ಡ್ ಫಾರ್ ದ ಪರ್ಚೇಸ್ ಆಫ್ ರೆಡಿ ಬಿಲ್ಟ್ ಹೌಸಸ್. ಅದೊಂದು ಹೌಸಿಂಗ್ ಪ್ರಾಜೆಕ್ಟ್ ಇರ್ಬೋದು ಅಥವಾ ಯಾವುದಾದ್ರೊಂದು ಇಂಡಿವಿಜುವಲ್ ಯೂನಿಟ್ ಇರ್ಬೋದು. ಇಟ್ ಈಸ್ ಬಿಲ್ಟ್ ಆ್ಯಂಡ್ ಇಫ್ ಇಟ್ ಈಸ್ ರೆಡಿ ಫಾರ್ ಸೇಲ್ ಆರ್ ಇಫ್ ಇಟ್ ಈಸ್ ಆಫರ್ಡ್ ಫಾರ್ ದ ಸೇಲ್, ಸೊ ದ ಪರ್ಚೇಸರ್ ಆಫ್ ದ ಹೌಸ್ ಕ್ಯಾನ್ ಗೋ ಆ್ಯಂಡ್ ಅಪ್ರೋಚ್ ದ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಆರ್ ಬ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ಸ್ ಫಾರ್ ದ ಲೋನ್, ಹೌಸಿಂಗ್ ಲೋನ್. ನೆಕ್ಸ್ಟ್ ಟೈಪ್ ಆಫ್ ಲೋನ್ ವಿ ಹ್ಯಾವ್ ಈಸ್ ಹೋಮ್ ಕನ್ಸ್ಟ್ರಕ್ಷನ್ ಲೋನ್. ವಾಟ್ ಈಸ್ ಇಟ್? ದೋಸ್ ಹೂ ಹ್ಯಾವ್ ಪ್ಲಾಟ್ ಆಫ್ ಲ್ಯಾಂಡ್ ಆರ್ ಹೂ ವಿಶ್ ಟು ಆರ್ ಡಿಸೈರಸ್ ಟು ಕನ್ಸ್ಟ್ರಕ್ಟ್ ದೇರ್ ಓನ್ ಹೌಸಸ್, ದೇ ಕ್ಯಾನ್ ಅವೇಲ್ ಹೋಮ್ ಕನ್ಸ್ಟ್ರಕ್ಷನ್ ಲೋನ್ ಫ್ರಮ್ ಬ್ಯಾಂಕ್ಸ್ ಆರ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್. ಆಲ್ರೆಡಿ ಅವ್ರ ಹತ್ರ ಜಾಗ ಇರುತ್ತೆ ಮನೆ ಕಟ್ಟೋದಕ್ಕೆ. ಸೊ ಮನೆ ಕಟ್ಟುವಂಥ ವೆಚ್ಚಕ್ಕೆ ಲೋನ್ನ ಅಪ್ಲೈ ಮಾಡ್ಕೋಬೋದಾಗುತ್ತೆ. ಸೊ ದ್ಯಾಟ್ ಕೈಂಡ್ ಆಫ್ ಲೋನ್ ಈಸ್ ದಿಸ್. ಸೊ ಫೋರ್ತ್ ಟೈಪ್ ಆಫ್ ಲೋನ್ ವಿ ಹ್ಯಾವ್ ಇಸ್ ಹೋಮ್ ಎಕ್ಸ್ಪ್ಯಾನ್ಷನ್ ಆರ್ ಎಕ್ಸ್ಟೆನ್ಷನ್ ಲೋನ್ಸ್. ಏನಿದು? ದಿಸ್ ಲೋನ್ ಈಸ್ ಗಿವನ್ ಫಾರ್ ದ ಎಕ್ಸ್ಟೆನ್ಷನ್ ಎಸ್ಕಲೇಷನ್ ಆರ್ ಎರೆಕ್ಷನ್ ಆಫ್ ದ ಎಕ್ಸಿಸ್ಟಿಂಗ್ ಹೌಸ್. ಚಿಕ್ಕದಾಗಿರೋ ಮನೇನ ದೊಡ್ಡದು ಮಾಡೋದಾಗಿರ್ಬೋದು ಅಥವಾ ಮಲ್ಟಿ ಸ್ಟೋರೀಸ್ನ ಕಟ್ಟೋದಕ್ಕೆ ಆ ಥರದ್ದು ಏನಾದರೂ ಅವಶ್ಯಕತೆಗಳಿದ್ದರೆ ಈ ಒಂದು ಪರ್ಪಸ್ಗೆ ಈ ಲೋನ್ನ ಕೊಡ್ತಾರೆ.
that is expansion or extension loans. Next point we have is home improvement loans. What are these? This loan is also called housing loan for renovation. Renovation loan antane karitare adana. Renovation of existing home and renovation of renovation hege antandre old structures, designs and interiors and exteriors can be improvised using this loan. Prati 10 varshakke 5 varshakke mane kattuvanta vicharadalli civil engineering ವಿಭಾಗದಲ್ಲಿ ತುಂಬ ಅಡ್ವಾನ್ಸ್ಮೆಂಟ್ಸು ಇಂಪ್ರೂವ್ಮೆಂಟ್ಸ್ ಆಗ್ತಿರುತ್ತೆ. ಹಳೆದಾದಂಥ ಮನೇನ ಇಂಪ್ರೂವೈಸ್ ಮಾಡ್ಕೊಳ್ಳೋದಕ್ಕೆ ಈ ಇಂಪ್ರೂವ್ಮೆಂಟ್ ಲೋನ್ ಆರ್ ರಿನೋವೇಷನ್ ಲೋನ್ ಅಂತ ಕೊಡ್ತಾರೆ. ಸೊ ದಿಸ್ ಈಸ್ ಎ ಕೈಂಡ್ ಆಫ್ ಹೌಸಿಂಗ್ ಲೋನ್ ಆರ್ ಹೌಸಿಂಗ್ ಫೈನಾನ್ಸ್ ಕೆಳಗಡೆ ಬರುವಂಥದ್ದೇ ಲೋನ್. ನೆಕ್ಸ್ಟ್ ಪಾಯಿಂಟ್ ವಿ ಹ್ಯಾವ್ ಇಸ್ ಹೋಮ್ ಕನ್ವರ್ಷನ್ ಲೋನ್ಸ್. ಏನು ಹೀಗಂತಂದರೆ ಎ ಕಸ್ಟಮರ್ ಹ್ಯಾಸ್ ಆಲ್ರೆಡಿ ಅವೇಲ್ಡ್ ಎ ಹೌಸಿಂಗ್ ಲೋನ್ in a particular bank under a scheme. Now he wants to change his loan scheme for the purpose of availing some benefits or some to bring down some burdens, that we call it as conversion of loans within the same bank. Scheme na change madkodakke home loans conversion, home conversion loans anta karitare. And the next point we have is NRI home loans. Ill higantandre NRI stands for non-resident of India. So NRI is an abbreviated form of non-resident of India. So non-resident India Indians yara agirbeku antandre they must be of POI, person of Indian origin, PIO anta karithivi ivarige antandre ee vyaktigala purvajara agirabodu athwa ide vyaktigala agirabodu namma bharatada mooladavar agirabekagutte. ಬಿಫೋರ್ ದ ಪಾರ್ಟಿಷನ್ ಆಫ್ ಇಂಡಿಯಾ ಪಾಕಿಸ್ತಾನ್ ಬಾಂಗ್ಲಾದೇಶ್ ಅಂತ ಇದಾಯ್ತಲ್ವ. ಸೊ ಅದಕ್ಕಿಂತ ಹಿಂದೆನೆ ಅವರ ಸಂಬಂಧಿಕರಾಗಿರ್ಬೋದು ಅವರೇ ಆಗಿರ್ಬೋದು ಭಾರತದ ನಿವಾಸಿಗಳಾಗಿ ಈಗ ಬೇರೆ ದೇಶಗಳಲ್ಲಿದ್ದರೆ ಅವ್ರಿಗೆ ಪಿ ಪರ್ಸನ್ ಆಫ್ ಇಂಡಿಯನ್ ಆರಿಜಿನ್ PIO ಅಂತ ಕರಿತೀವಿ. ಸೊ ಈ NRI ಹೋಮ್ ಲೋನ್ಸ್ನ ಯಾರಿಗೆ ಕೊಡ್ತಾರೆ ಅಂತಂದರೆ ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಬಟ್ ಪರ್ಸನ್ ಆಫ್ ಇಂಡಿಯನ್ ಆರಿಜಿನ್ ಕೆನ್ ಆಲ್ಸೋ ಅವೇಲ್ ಹೌಸಿಂಗ್ ಲೋನ್ಸ್. ಏನಕ್ಕೋಸ್ಕರ? ಇದರ್ ಫಾರ್ ಡ್ವೆಲ್ಲಿಂಗ್ ಪರ್ಪಸ್, ನಮ್ಮ ದೇಶದಲ್ಲಿ ಪುನಃ ಬಂದು ವಾಸಿಸೋದಕ್ಕೆ, ಆರ್ ಫಾರ್ ಇನ್ವೆಸ್ಟ್ಮೆಂಟ್ ಪರ್ಪಸಸ್, ನಮ್ಮ ದೇಶದಲ್ಲಿ ರಿಯಲ್ ಎಸ್ಟೇಟಲ್ಲಿ ಅಥವಾ ಮನೆ, ಇಟ್ ಈಸ್ ಅ ಹ್ಯಾಸೆಟ್, ಇಟ್ಸ್ ವ್ಯಾಲ್ಯೂ ಗೆಟ್ಸ್ ಇನ್ಕ್ರೀಸ್ಡ್ ಓವರ್ ಎ ಪೀರಿಯಡ್ ಆಫ್ ಟೈಮ್, ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಾಗಲಿ ಲೋನ್ನ ಬ್ಯಾಂಕ್ಸು ಕೊಡ್ತದೆ. ನೆಕ್ಸ್ಟ್ ವಿ ಹ್ಯಾವ್ ಬ್ಯಾಲೆನ್ಸ್ ಟ್ರಾನ್ಸ್ಫರ್ ಲೋನ್ಸ್. ಏನು ಹಿಂಗೆ ಅಂತಂದರೆ ಹೋಮ್ ಲೋನ್ ಬಾರೋವರ್ಸ್ ಹೂ ಹ್ಯಾವ್ ಆಲ್ರೆಡಿ ಅವೇಲ್ ಲೋನ್ಸ್ ಇನ್ ಎನಿ ಬ್ಯಾಂಕ್ಸ್ ಆರ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಕೆನ್ ಯೂಸ್ ದಿಸ್ ಆರ್ ಯು ನೋ ಮೋಡ್ ಆಫ್ ಲೋನ್ಸ್ ಫಾರ್ ದ ಪರ್ಪಸ್ ಆಫ್ ಅವೇಲಿಂಗ್ ದ ಬೆನಿಫಿಟ್ಸ್ ಆರ್ ಬ್ರಿಂಗಿಂಗ್ ಡೌನ್ ದ ಬರ್ಡನ್ ಆಫ್ ದ ಎಕ್ಸಿಸ್ಟಿಂಗ್ ಇಂಟ್ರೆಸ್ಟ್ ರೇಟ್ಸ್ ಆಫ್ ದಟ್ ಪರ್ಟಿಕ್ಯುಲರ್ ಬ್ಯಾಂಕ್ ಬೈ ಟ್ರಾನ್ಸ್ಫರಿಂಗ್ ದ ಲೋನ್ ಟು ಸಮ್ ಅದರ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಹೂ ಕ್ಯಾನ್ ಆಫರ್ ಬೆಟರ್ ಆರ್ ಲೋವರ್ ಇಂಟ್ರೆಸ್ಟ್ ರೇಟ್ಸ್ ಅಂತಂದರೆ ಯಾವುದೋ ಒಂದು ಬ್ಯಾಂಕಲ್ಲಿ ಲೋನ್ ತೊಗೊಂಡಿರ್ತೀವಿ ಹೌಸಿಂಗ್ ಲೋನು, ಅದರ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ, ಅದರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಸ್ಟ್ರಿಂಜೆಂಟ್ ಆಗಿರುತ್ತೆ, ಬೇರೊಂದು ಸಂಸ್ಥೆಯಲ್ಲಿ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರುತ್ತೆ ಮತ್ತು ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ. ಸೊ ಈಗ ಈ ಲೋನನ್ನು ಬೇರೊಂದು ಸಂಸ್ಥೆಗೆ ಟ್ರಾನ್ಸ್ಫರ್ ಮಾಡಿಬಿಡು, ಆ ಬೇರೊಂದು ಸಂಸ್ಥೆ ಸಪೋಸ್ ಎ ಲೋನ್ ಇನ್ ಎಕ್ಸ್ ಬ್ಯಾಂಕ್ ಇಸ್ ಟ್ರಾನ್ಸ್ಫರ್ ಟು ವೈ ಬ್ಯಾಂಕ್, ನೌ ವೈ ಬ್ಯಾಂಕ್ ವಿಲ್ ಪೇ ದ ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಆಫ್ ದ ಕಸ್ಟಮರ್ ಟು ದ ಎಕ್ಸ್ ಬ್ಯಾಂಕ್, ಹಿಯರ್ ಆನ್ವರ್ಡ್ಸ್ ದ ಕಸ್ಟಮರ್ ಹ್ಯಾಸ್ ಟು ಪೇ ಇನ್ಸ್ಟಾಲ್ಮೆಂಟ್ಸ್ ಟು ದ ವೈ ಬ್ಯಾಂಕ್. ಸೊ ದಿಸ್ ಈಸ್ ಅ ಬ್ಯಾಲೆನ್ಸ್ ಟ್ರಾನ್ಸ್ಫರ್ ಹ್ಯಾಪನ್ಸ್. ನೆಕ್ಸ್ಟ್ ಟೈಪ್ ವಿ ಹ್ಯಾವ್ ಇಸ್ ಟಾಪ್ ಅಪ್ ಹೋಮ್ ಲೋನ್ಸ್. ಏನಿಂಗ್ ಅಂತಂದರೆ a top up loan is given by the bank over and above your home loan. Already nimge mane gruha sala irutte adar mele yav kodtare ad yav yav tara, it is just like your top up mobile recharge when your balance is low antandre suppose your bank has approved a loan of rupees
80 lakhs. After some period, like 10 years or 12 years, your outstanding amount is 40 lakhs. So, 15 ವರ್ಷ ಆದಮೇಲೆ ನಿಮ್ಮ ಔಟ್ ಸ್ಟ್ಯಾಂಡಿಂಗ್ ಲೋನ್ ಅಮೌಂಟು 40 lakh ಇದೆ ಅಂತ ಇಟ್ಕೊಳ್ಳಿ. ಸೊ ನೌ ಯು ರಿಕ್ವೈರ್ ಸಮ್ ಫೈನಾನ್ಷಿಯಲ್ ನೆಸೆಸಿಟಿ ಫಾರ್ ಯುವರ್ ಹೌಸಿಂಗ್ ಪರ್ಪಸಸ್. ಏನಾದರೂ ಮತ್ತೊಂದು ಫ್ಲೋರ್ ಇನ್ನೊಂದು ಮತ್ತೊಂದು ಕಟ್ಟಬೇಕಾದ್ರೆ ಸೊ ನೀವೇನು ಮಾಡ್ಬೋದು, ಯು ಕ್ಯಾನ್ ಅಪ್ಲೈ ಫಾರ್ ಟಾಪ್ ಅಪ್ ಲೋನ್ ಫಾರ್ ದ ಎಕ್ಸ್ಟೆನ್ಷನ್ ಆಫ್ ದ ಹೋಮ್. ಸೊ ದಿಸ್ ಈಸ್ ಹೌ ದ ಹೋಮ್ ಲೋನ್ಸ್ ಆರ್ ಡಿಸ್ಬರ್ಸ್ಡ್ ಆರ್ ದ ಆಫರ್ಡ್ ಬೈ ಡಿಫ್ರೆಂಟ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಫಾರ್ ದ ಕಸ್ಟಮರ್ಸ್. And the next part of this session we have is housing finance institutions in India. ಭಾರತದ ಮಟ್ಟಿಗೆ ಈ ರೀತಿ ಮನೆ ಸಾಲವನ್ನು ಕೊಡುವಂಥ ಸಂಸ್ಥೆಗಳು ಯಾವಿದ್ದಾವೆ ಅನ್ನುವಂಥದ್ದು. ಸೊ ದ ವೆರಿ ಫಸ್ಟ್ ಒನ್ ವಿ ಹ್ಯಾವ್ ಇಸ್ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್, ಎನ್ ಹೆಚ್ ಬಿ ಅಂತ ಕರಿತೀವಿ. ಇಟ್ ಈಸ್ ಅ ಗೌರ್ಮೆಂಟ್ ಆಫ್ ಇಂಡಿಯಾ ಓನ್ಡ್ ಎಂಟಿಟಿ ಅಂಡ್ ಇಟ್ ವಾಸ್ ಸೆಟಪ್ ಆನ್ July 9, 1988 ಅಂಡರ್ ದ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಆ್ಯಕ್ಟ್. ಇದಕ್ಕೋಸ್ಕರ, ಇದನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ಗೌರ್ಮೆಂಟ್ ಆಫ್ ಇಂಡಿಯಾ, ದಟ್ ಈಸ್ ಇನ್ ದ ಪಾರ್ಲಿಮೆಂಟ್, ಇದಕ್ಕೊಂದು ಆ್ಯಕ್ಟ್ ಅಂತ ಮಾಡಿದೆ. ದಟ್ ಈಸ್ 1987 ಆ್ಯಕ್ಟ್, ದಟ್ ಈಸ್ ಎನ್ ಎಚ್ ಬಿ ಆ್ಯಕ್ಟ್ 1987. ಸೊ ಎನ್ ಎಚ್ ಬಿ ಇಸ್ ದ ಅಪೆಕ್ಸ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಫಾರ್ ಹೌಸಿಂಗ್. ಭಾರತದ ಮಟ್ಟಿಗೆ ಉನ್ನತವಾದಂಥ ಒಂದು ಬ್ಯಾಂಕು ಹೌಸಿಂಗ್ ಲೋನ್ಸ್ನ ಮೀಟ್ ಮಾಡುವಂಥದ್ದಕ್ಕೆ. ಎನ್ ಎಚ್ ಬಿ ಹ್ಯಾಸ್ ಬೀನ್ ಎಸ್ಟಾಬ್ಲಿಷ್ಡ್ ವಿತ್ ಅನ್ ಆಬ್ಜೆಕ್ಟಿವ್, ಇದಕ್ಕೊಂದು ಉದ್ದೇಶ ಇದೆ, ಟು ಆಪ್ರೇಟ್ ಆಸ್ ಅ ಪ್ರಿನ್ಸಿಪಲ್ ಏಜೆನ್ಸಿ ಟು ಪ್ರಮೋಟ್ ಹೌಸಿಂಗ್ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಬೋದ್ ಅಟ್ ಲೋಕಲ್ ಅಂಡ್ ರೀಜನಲ್ ಲೆವೆಲ್ಸ್ ಅಂಡ್ ಟು ಪ್ರೊವೈಡ್ ಫೈನಾನ್ಷಿಯಲ್ ಅಂಡ್ ಅದರ್ ಸಪೋರ್ಟ್ಸ್ ಇನ್ಸಿಡೆಂಟಲ್ ಟು ಸಚ್ ಇನ್ಸ್ಟಿಟ್ಯೂಷನ್ಸ್ ಆ್ಯಂಡ್ ಫಾರ್ ಮ್ಯಾಟರ್ಸ್ ಕನೆಕ್ಟೆಡ್ ದೇರ್ ಆನ್ ಅಂಡ್ ದೇರ್ ವಿತ್. ಮನೆ ಕಟ್ಟುವಂಥ ವಿಚಾರಗಳಲ್ಲಿ ಗ್ರಾಹಕರಿಗೆ ಲೋನ್ ಕೊಡೋದಾಗಿರ್ಬೋದು, ಗ್ರಾಹಕರಿಗೆ ಲೋನ್ ಕೊಡುವಂಥ ಸಂಸ್ಥೆಗಳಿಗಾಗಿರ್ಬೋದು, ಅಥವಾ ಆ ವಿಚಾರಕ್ಕೆ ಸಂಬಂಧಪಟ್ಟಂಥ ಬೇರೆ ಏನೇ ವಿಷಯಗಳಿರ್ಬೋದು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮೋಟ್ ಮಾಡೋದಕ್ಕೆ ಅಥವಾ ಅಸಿಸ್ಟೆನ್ಸ್ ಕೊಡೋದಕ್ಕೆ ಈ ಒಂದು ಎನ್ ಎಚ್ ಬಿನ ಸ್ಥಾಪನೆ ಮಾಡಲಾಗಿದೆ. ಸೊ ಬ್ಯಾಂಕ್ಗಳೇನಾದರೂ ಲೋನ್ ಕೊಡ್ತಿದ್ರೆ, ಬ್ಯಾಂಕ್ಗಳಲ್ಲೇನಾದರೂ ಫಂಡ್ ಕಡಿಮೆ ಆದರೆ ಎನ್ ಎಚ್ ಬಿ ಏನು ಮಾಡುತ್ತೆ, ಈ ಒಂದು ಪರ್ಟಿಕ್ಯುಲರ್ ಪರ್ಪಸ್ಗೆ ನೀವು ನಾವು ಕೊಡುವಂಥ ಫಂಡನ್ನು ಯೂಸ್ ಮಾಡಿಕೊಡಿ ಅಂತ ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟಲ್ಲೇ ಬ್ಯಾಂಕ್ಗಳು ಕೊಡುತ್ತೆ, ಬ್ಯಾಂಕ್ಗಳು ಫರ್ದರ್ ಅದನ್ನು ಎಕ್ಸ್ಟೆಂಡ್ ಮಾಡುತ್ತೆ ಕಸ್ಟಮರ್ಸ್ಗೆ. ಸೊ ದಿಸ್ ಈಸ್ ಅವ್ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ವರ್ಕ್ಸ್ ಅಂಡ್ ದಿಸ್ ಈಸ್ ಅಬೌಟ್ ದಿಸ್ ಈಸ್ ವಾಟ್ ನಾನು ಲಿಟ್ಲ್ ಬಿಟ್ ಇನ್ಫಾರ್ಮೇಷನ್ ಅಬೌಟ್ ಎನ್ ಎಚ್ ಬಿ. ನೆಕ್ಸ್ಟ್ ಇನ್ಸ್ಟಿಟ್ಯೂಷನ್ ವಿ ಹ್ಯಾವ್ ಈಸ್ ಹೌಸಿಂಗ್ ಡೆವಲಪ್ಮೆಂಟ್ ಫೈನಾನ್ಸ್ ಕಾರ್ಪೊರೇಷನ್, ಎಚ್ ಡಿ ಎಫ್ ಸಿ ದಿ ಆಕ್ರೋನಿಮ್ ಫಾರ್ ಇಟ್. ಸೊ ವಾಟ್ ಈಸ್ ಇಟ್? ಹೌಸಿಂಗ್ ಡೆವಲಪ್ಮೆಂಟ್ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್, ದಟ್ ಈಸ್ ಎಚ್ ಡಿ ಎಫ್ ಸಿ, ಇಸ್ ಎ ಇಂಡಿಯನ್ ಫಿನಾನ್ಷಿಯಲ್ ಸರ್ವಿಸ್ ಕಂಪನಿ. ಇಟ್ ವಾಸ್ ಎಸ್ಟಾಬ್ಲಿಷ್ಡ್ ಇನ್ ದ ಇಯರ್ 1977 ಅಂಡ್ ಇಟ್ ಈಸ್ ಬೇಸ್ಡ್ ಇನ್ ಮುಂಬೈ. ಇಟ್ ಈಸ್ ಎ ಮೇಜರ್ ಹೌಸಿಂಗ್ ಫೈನಾನ್ಸ್ ಪ್ರೊವೈಡರ್ ಇನ್ ಇಂಡಿಯಾ. ಈಗ ಎಚ್ ಡಿ ಎಫ್ ಸಿ ಬ್ಯಾಂಕ್ ಅಂತ ಆಗಿದೆ. ಸೊ ಲೇಟರ್ ಇಟ್ ಈಸ್ ಪ್ರೊವೈಡೆಡ್ ಬ್ಯಾಂಕಿಂಗ್ ಲೈಸೆನ್ಸ್, ಬಟ್ ಪ್ರೀವಿಯಸ್ಲಿ ಎಚ್ ಡಿ ಎಫ್ ಸಿ ವಾಸ್ ಎ ಹೌಸಿಂಗ್ ಡೆವಲಪ್ಮೆಂಟ್ ಫೈನಾನ್ಸ್ ಕಾರ್ಪೊರೇಷನ್. ಸೊ ಇದನ್ನೂ ಮನೆಗಳು ಕಟ್ಟುವಂಥ ಒಂದು ಅಥವಾ ಹೌಸಿಂಗ್ ಲೋನ್ಸ್ಗೆ ಸಂಬಂಧಪಟ್ಟಂಥ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್. ಅಫ್ಕೋರ್ಸ್ ಎಚ್ ಡಿ ಎಫ್ ಸಿ ಬ್ಯಾಂಕ್ ಕೂಡ ಲೋನ್ಸ್ನ ಕೊಡುತ್ತೆ ಎಚ್ ಡಿ. ನೆಕ್ಸ್ಟ್ ವಿ ಹ್ಯಾವ್ ಈಸ್ ಹೌಸಿಂಗ್ ಆ್ಯಂಡ್ ಅರ್ಬನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಅದನ್ನು ಅಬ್ರಿವೇಟ್ ಮಾಡಿದ್ರೆ ವಿ ಗೆಟ್ ಹುಡ್ಕೋ ಅಂತ ಕರಿತೀವಿ. ಸೊ ಹುಡ್ಕೋ ಆಸ್ ಎ ಯುನಿಕ್ ಇನ್ಸ್ಟಿಟ್ಯೂಷನ್ ವಿತ್ ಆನ್ ಆಬ್ಜೆಕ್ಟಿವ್ ಆಫ್ ಪ್ರಾಫಿಟಬಿಲಿಟಿ ವಿತ್ ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯದೊಂದಿಗೆ ಲಾಭವನ್ನು ಗಳಿಸುವಂಥದ್ದು ಇದರ ಒಂದು ಉದ್ದೇಶ. ಆ್ಯಂಡ್ ಇಟ್ ಈಸ್ ಅ ಪಬ್ಲಿಕ್ ಸೆಕ್ಟರ್ ಕಂಪನಿ ಅಂಡರ್ ದ ಮಿನಿಸ್ಟ್ರಿ ಆಫ್ ಹೌಸಿಂಗ್ ಆ್ಯಂಡ್ ಅರ್ಬನ್ ಅಫೇರ್ಸ್. ಗೃಹ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಅನ್ನೋದು ಇದಿರುತ್ತೆ, ಪ್ರಾಧಿಕಾರ ಅಥವಾ ಮಿನಿಸ್ಟ್ರಿ ಅಥವಾ ಮಂತ್ರಾಲಯ ಅಂತ ಇರುತ್ತೆ. ಸೊ ಅದರ ಅಧೀನದಲ್ಲಿ ಕೆಲಸ ಮಾಡತಕ್ಕಂಥ ಒಂದು ಸಂಸ್ಥೆ, ಇಟ್ ಈಸ್ ಎ ಪಬ್ಲಿಕ್ ಸೆಕ್ಟರ್ ಕಂಪನಿ. ಹುಡ್ಕೋ ಹ್ಯಾಸ್ ಬೀನ್ ಎ ಕೀ ಪಾರ್ಟ್ನರ್ ವಿತ್ ದ ಗವರ್ಮೆಂಟ್ ಇನ್ ಬಿಲ್ಡಿಂಗ್ ಅಸೆಟ್ಸ್ ಫಾರ್ ದ ನೇಷನ್, ರಾಷ್ಟ್ರಕ್ಕೆ ಆಸ್ತಿಯನ್ನು ಕಟ್ಟುವಂಥ ಕೆಲಸ ಮಾಡುತ್ತಿದೆ. ಇನ್ ಇಟ್ಸ್ ಆಪರೇಷನ್ಸ್ ಹುಡ್ಕೋ ಲೈಫ್ಸ್ ಎ ಕನ್ಸಿಡರಬಲ್ ಎಂಫಸಿಸ್ ಆನ್ ಹೌಸಿಂಗ್ ನೀಡ್ಸ್ ಆಫ್ ದ ಡಿಪ್ರೈವ್ಡ್, ಅವಶ್ಯಕತೆ ಇರುವಂಥವ್ರು ಅಥವಾ ವಂಚಿತರ. ಅವ್ರು ಯಾರಂತಂದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಇ ಡಬ್ಲ್ಯೂ ಎಸ್ ಅಂತ, ಆ್ಯಂಡ್ ಲೋವರ್ ಇನ್ಕಮ್ ಗ್ರೂಪ್ಸ್ ಎಲ್ ಐ ಜಿ. ಇವ್ರಿಗೆ
ಮನೆ ಕಟ್ಕೊಳ್ಳೋವಂಥ ವಿಚಾರದಲ್ಲಿ ಸಹಕಾರ ಮಾಡೋವಂಥ ಒಂದು ಹೆಲ್ಪ್ ಮಾಡೋದಕ್ಕೆ ಈ ಒಂದು ಹುಡ್ಕೋ ಸಂಸ್ಥೆ ಎಸ್ಟಾಬ್ಲಿಷ್ ಆಗಿದೆ. ಡೈರೆಕ್ಟಾಗಿ ಲೋನ್ ಕೊಡಲಿಲ್ಲ ಅಂತಂದ್ರೂ ಕೂಡ ಬ್ಯಾಂಕ್ಗಳಿಗೆ ಇದೂ ದುಡ್ಡನ್ನ ಕೊಡುತ್ತೆ, ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಹುಡ್ಕೋಗೆ ದುಡ್ಡು ಬಂದಿರುತ್ತೆ. ಸೊ ಇದು ಬ್ಯಾಂಕ್ಗಳಿಗೆ ಕೊಡುತ್ತೆ ಆ್ಯಂಡ್ ಇಟ್ ಸಿ ದಟ್ ದ ಮನಿ ಈಸ್ ಡಿಸ್ಬರ್ಸ್ ಟು ದ ಎಕನಾಮಿಕಲಿ ವೀಕರ್ ಸೆಕ್ಷನ್ ಆ್ಯಂಡ್ ಲೋ ಇನ್ಕಮ್ ಗ್ರೂಪ್ಸ್. ಕ್ವಶನ್ ಮಾಡುತ್ತೆ, ಇಟ್ ಆಸ್ಕ್ಸ್ ಫಾರ್ ದ ರಿಪೋರ್ಟ್ಸ್ ದ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಆ್ಯಂಡ್ ಬ್ಯಾಂಕ್ಸ್ ಫಾರ್ ವಿಚ್ ಇಟ್ ಆಸ್ ಲೆಂಟ್ ಮನಿ ಫಾರ್ ದ ಫರ್ದರ್ ಅಡ್ವಾನ್ಸ್ಮೆಂಟ್ಸ್. ಒಂದು ವರ್ಷದಲ್ಲಿ ನೀವು ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಮತ್ತು ಲೋ ಇನ್ಕಮ್ ಗ್ರೂಪ್ ಪೀಪಲ್ಗೆ ಎಷ್ಟು ಜನಕ್ಕೆ ಲೋನ್ ಕೊಟ್ಟಿದ್ದೀರ ಹೌಸಿಂಗ್ ಲೋನ್ ಅಂತ ಕೇಳುತ್ತೆ. ಸೊ ದಿಸ್ ಈಸ್ ಹೌ ಇಟ್ ಫಂಕ್ಷನ್ಸ್. ಆ್ಯಂಡ್ ನೆಕ್ಸ್ಟ್ ವಿ ಹ್ಯಾವ್ ಎಲ್ ಐ ಸಿ ಹೌಸಿಂಗ್ ಫೈನಾನ್ಸ್ ಲಿಮಿಟೆಡ್, ಎಲ್ ಐ ಸಿ ಹೆಚ್ ಎಫ್ ಎಲ್ ಅಂತ. ಅದಕ್ಕೂ ಮುಂಚೆ ಹುಡ್ಕೋ ಬಗ್ಗೆ ಇನ್ನು ಸ್ವಲ್ಪ ಹೇಳೋದಕ್ಕಿದೆ. ಆ್ಯಸ್ ಐ ಹ್ಯಾವ್ ಟೋಲ್ಡ್ ಯು ಜಸ್ಟ್ ಬಿಫೋರ್, ಹುಡ್ಕೋ ಇಸ್ ಎ ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸ್ ಆರ್ ಕಂಪನಿ ಆಫ್ ವಿಚ್ ದ ಮೇಜರ್ ಸ್ಟೇಕ್ ಈಸ್ ಹೋಲ್ಡ್ ಬೈ ಗೌರ್ಮೆಂಟ್ ಆಫ್ ಇಂಡಿಯಾ. ದಟ್ ಈಸ್ 89.81% ಆಫ್ ಇಟ್ಸ್ ಸ್ಟೇಕ್ ಈಸ್ ಓನ್ಡ್ ಬೈ ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡ್ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಆಫ್ ಅಂಡರ್ ದ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಆಫ್ ಮಿನಿಸ್ಟ್ರಿ ಆಫ್ ಹೌಸಿಂಗ್ ಅಂಡ್ ಅರ್ಬನ್ ಅಫೇರ್ಸ್. ಮತ್ತು ಇದರ ಶೇರ್ಸು, ಇದಕ್ಕೆ ಶೇರ್ಸ್ ಇದ್ದಾವೆ, ಇದರ ಶೇರ್ಸ್ನ ಇಟ್ ದೇ ಆರ್ ಟ್ರೇಡೆಡ್ ಇನ್ ಬೋತ್ ದಿ ಪ್ಲಾಟ್ಫಾರ್ಮ್ಸ್ ಆಫ್ ಇಂಡಿಯನ್ ಸ್ಟಾಕ್ ಎಕ್ಸ್ಚೇಂಜಸ್, ದಟ್ ಈಸ್ ಎನ್ ಎಸ್ ಸಿ ಆ್ಯಂಡ್ ಬಿ ಎಸ್ ಸಿ ಎರಡೂ ಕಡೆನೂ. ಇದು ಲಿಸ್ಟ್ ಆಗಿದೆ, ಇದರ ಶೇರ್ಸ್ನ ಟ್ರೇಡ್ ಮಾಡ್ತಾರೆ. ಆ್ಯಂಡ್ ಇಟ್ ವಾಸ್ ಎಸ್ಟಾಬ್ಲಿಷ್ಡ್ ವಿತ್ ಆನ್ ಆಥರೈಸ್ಡ್ ಕ್ಯಾಪಿಟಲ್ ಆಫ್ ರುಪೀಸ್ 2,500 crores, 2,500 crore ಬಂಡವಾಳದೊಂದಿಗೆ ಇದನ್ನು ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಸದ್ಯಕ್ಕೆ ಇದರ ಈಕ್ವಿಟಿ 2,001.9 crore ಇದೆ, ಇದರ ಒಂದು ಈಕ್ವಿಟಿ ಬಂಡವಾಳ. ಸೊ ದಿಸ್ ಈಸ್ ದೀಸ್ ಆರ್ ಸಮ್ ಸ್ಟ್ಯಾಟಿಸ್ಟಿಕ್ಸ್ ಐ ವಾಂಟೆಡ್ ಟು ಗಿವ್ ಅಬೌಟ್ ಹುಡ್ಕೋ. ನೆಕ್ಸ್ಟ್ ವಿ ಹ್ಯಾವ್ ಈಸ್ ಎಲ್ ಐ ಸಿ ಹೌಸಿಂಗ್ ಫೈನಾನ್ಸ್ ಲಿಮಿಟೆಡ್, ದಟ್ ಈಸ್ ಎಲ್ ಐ ಸಿ ಹೆಚ್ ಎಫ್ ಎಲ್. ಸೊ ಇಟ್ ವಾಸ್ ಇನ್ಕಾರ್ಪೊರೇಟೆಡ್ ಇನ್ ದ ಇಯರ್ 1989. ಎಲ್ ಐ ಸಿ ಹೌಸಿಂಗ್ ಫೈನಾನ್ಸ್ ಲಿಮಿಟೆಡ್ ಈಸ್ ಒನ್ ಆಫ್ ದಿ ಲಾರ್ಜೆಸ್ಟ್ ಹೌಸಿಂಗ್ ಫೈನಾನ್ಸ್ ಕಂಪನೀಸ್ ಇನ್ ಇಂಡಿಯಾ ವಿತ್ ಎ ಕೀ ಆಬ್ಜೆಕ್ಟಿವ್ ಆಫ್ ಪ್ರೊವೈಡಿಂಗ್ ಲಾಂಗ್ ಟರ್ಮ್ ಫೈನಾನ್ಸ್ ಟು ಇಂಡಿವಿಜುವಲ್ಸ್ ಫಾರ್ ದ ಪರ್ಚೇಸ್ ಕನ್ಸ್ಟ್ರಕ್ಷನ್ ಆಫ್ ಹೌಸ್ ಆರ್ ಫ್ಲ್ಯಾಟ್ ಫಾರ್ ರೆಸಿಡೆನ್ಷಿಯಲ್ ಪರ್ಪಸಸ್ ಇನ್ ಇಂಡಿಯಾ. ಈ ಒಂದು ಎಲ್ ಐ ಸಿ ಹೆಚ್ ಎಫ್ ಎಲ್ ಫರ್ದರ್ ಇಟ್ ಅಡ್ವಾನ್ಸಸ್, ಇಟ್ ಲೆಂಡ್ಸ್ ಮನಿ ಫಾರ್ ದ ಎಸ್ಟಾಬ್ಲಿಷ್ಮೆಂಟ್ಸ್ ಆಫ್ ಕ್ಲಿನಿಕ್ಸ್ ಆರ್ ಬಿಸ್ನೆಸಸ್ ಆರ್ ನರ್ಸಿಂಗ್ ಹೋಮ್ಸ್ ಆರ್ ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಆರ್ ಆಫೀಸ್ ಸ್ಪೇಸಸ್. ಇದಕ್ಕೂ ಲೋನ್ ಕೊಡುವಂಥ ಕೆಲಸ ಈ ಎಲ್ ಐ ಸಿ ಹೆಚ್ ಎಫ್ ಎಲ್, ದಟ್ ಈಸ್ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಹೌಸಿಂಗ್ ಫೈನಾನ್ಸ್ ಲಿಮಿಟೆಡ್, ಇಟ್ ಈಸ್ ಎ ಸಬ್ಸಿಡ್ರಿ ಆರ್ ಇಟ್ ಈಸ್ ಪ್ರೈಮರಿಲಿ ಎಸ್ಟಾಬ್ಲಿಷ್ಡ್ ಇನ್ ದ ಇಯರ್ 1989. ಎಲ್ ಐ ಸಿ ಹೆಚ್ ಎಫ್ ಎಲ್ ಅಂತಲೇ ಎಸ್ಟಾಬ್ಲಿಷ್ ಮಾಡ್ತಾರೆ. ಸೊ ಇದರ ಶೇರ್ಸು ಕೂಡ ಎನ್ ಎಸ್ ಸಿ ಮತ್ತು ಬಿ ಎಸ್ ಸಿ ಅಲ್ಲಿ ಟ್ರೇಡ್ ಆಗತ್ತೆ. ಸೊ ಈ ಕಂಪನಿ 1989 ಸ್ಟಾರ್ಟ್ ಆದ್ರೆ ಸ್ಟಾರ್ಟ್ ಆದಮೇಲೆ ಇಟ್ ವೆಂಟ್ ಇನ್ ಟು ಪಬ್ಲಿಕ್, ಅಂತಂದರೆ ಇದನ್ನು ಪಬ್ಲಿಕ್ ಕಂಪನಿಯಾಗಿ ಕನ್ವರ್ಟ್ ಮಾಡ್ತಾರೆ. ಸೊ ಬೈ ಇಶ್ಯೂಯಿಂಗ್ ಶೇರ್ಸ್ ಇನ್ ದ ಇಯರ್ 1994. ಸೊ ಇನ್ ಬಿಗಿನಿಂಗ್ ಇನ್ ದ ಇನಿಷಿಯಲ್ ಇಟ್ ವಾಸ್ ಎಸ್ಟಾಬ್ಲಿಷ್ಡ್ ಆ್ಯಸ್ ಎ ಪ್ರೈವೇಟ್ ಕಂಪನಿ. ಸೊ ಇಟ್ ವೆಂಟ್ ಇನ್ ಟು ಪಬ್ಲಿಕ್ ಕಂಪನಿ, ಅಂತಂದರೆ ಶೇರ್ಸ್ನ ಪಬ್ಲಿಕ್ಗೆ ಆಫರ್ ಮಾಡ್ತಾರೆ ಇನ್ ದ ಇಯರ್ 1994. ಆ್ಯಂಡ್ ಇಟ್ ಶೇರ್ಸ್ ಆರ್ ಟ್ರೇಡೆಡ್ ಇನ್ ದ ಬೋತ್ ದಿ ಪ್ಲಾಟ್ಫಾರ್ಮ್ಸ್ ಆಫ್ ಇಂಡಿಯನ್ ಸ್ಟಾಕ್ ಎಕ್ಸ್ಚೇಂಜಸ್, ದಟ್ ಈಸ್ ಎನ್ ಎಸ್ ಸಿ ಆ್ಯಂಡ್ ಬಿ ಎಸ್ ಸಿ. ದಿಸ್ ಈಸ್ ಅಬೌಟ್ ಎಲ್ ಐ ಸಿ ಎಚ್ ಎಫ್ ಎಲ್ ದಿ ಕಮರ್ಷಿಯಲ್ ಬ್ಯಾಂಕ್ಸ್. ನಿಜವಾಗಲೂ ಹೌಸಿಂಗ್ ಫೈನಾನ್ಸ್ ರಿಕ್ವೈರ್ಮೆಂಟ್ಸ್ನ ಇಂಡಿಯನ್ ಕಂಟೆಕ್ಸ್ಟಲ್ಲಿ ಮೀಟ್ ಮಾಡೋದು ದ 50 ಆರ್ ಐ ಕ್ಯಾನ್ ಸೇ 70% ಆಫ್ ದೀಸ್ ಹೌಸಿಂಗ್ ಫೈನಾನ್ಸ್ ರಿಕ್ವೈರ್ಮೆಂಟ್ಸ್ ಆರ್ ಮೆಟ್ ಬೈ ಕಮರ್ಷಿಯಲ್ ಬ್ಯಾಂಕ್ಸ್. ದೀಸ್ ಕಮರ್ಷಿಯಲ್ ಬ್ಯಾಂಕ್ಸ್ ಇನ್ಕ್ಲೂಡ್ ಬೋತ್ ದಿ ಪ್ರೈವೇಟ್ ಬ್ಯಾಂಕ್ಸ್ ಆ್ಯಂಡ್ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಇನ್ಕ್ಲೂಡಿಂಗ್ ಕೋಆಪರೇಟಿವ್ ಸೊಸೈಟೀಸ್. ಪ್ರೈವೇಟ್ ಬ್ಯಾಂಕುಗಳು ಅಂತಂದರೆ ಖಾಸಗಿ ಬ್ಯಾಂಕುಗಳು, ರಾಷ್ಟ್ರೀಕೃತ ಬ್ಯಾಂಕುಗಳು, ಜೊತೆಗೆ ಸಹಕಾರ ಸಂಸ್ಥೆಗಳು ಕೂಡ ಈ ಹೌಸಿಂಗ್ ಫೈನಾನ್ಸ್ನ ಅಥವಾ ಗೃಹ ಸಾಲಗಳನ್ನು ವಿತರಣೆ ಮಾಡ್ತವೆ. ಆ್ಯಂಡ್ ಮೇಜರ್ ಪೋರ್ಷನ್ ಆಫ್ ದ ಹೌಸಿಂಗ್ ಫೈನಾನ್ಸ್ ರಿಕ್ವೈರ್ಮೆಂಟ್ಸ್ ಆರ್ ಮೆಟ್ ಬೈ ದೀಸ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಓನ್ಲಿ. ದೇ ಆರ್ ನಥಿಂಗ್ ಬಟ್ ಕಮರ್ಷಿಯಲ್ ಬ್ಯಾಂಕ್ಸ್ ಇನ್ಕ್ಲೂಡಿಂಗ್ ಪ್ರೈವೇಟ್ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಆ್ಯಂಡ್ ಕೋಆಪರೇಟಿವ್ ಸೊಸೈಟೀಸ್. ಸೊ ದೀಸ್ ಆರ್ ದ ಹೌಸಿಂಗ್ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ದಟ್ ಆರ್ ದೇ ಇನ್ ಇಂಡಿಯಾ. ನೆಕ್ಸ್ಟ್ ವಿ ಆರ್ ಅರೈವಿಂಗ್ ಅಟ್ ದ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್, ದಟ್ ಈಸ್ ಕ್ವಿಸ್ ಟೈಮ್.
So the very first question we have is, who regulates the housing finance companies in India? ಯಾರದು ಹೌಸಿಂಗ್ ಫೈನಾನ್ಸ್ ಕಂಪನೀಸ್ನ ಯಾರು ರೆಗ್ಯುಲೇಟ್ ಮಾಡ್ತಾರೆ ಭಾರತದಲ್ಲಿ ಅಂತಂದರೆ, ದ ಆಪ್ಷನ್ಸ್ ವಿ ಹ್ಯಾವ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್, ಸೆಬಿ, ಗೌರ್ಮೆಂಟ್ ಆಫ್ ಇಂಡಿಯಾ. ದ ಆಪ್ಷನ್ ಈಸ್ ರೈಟ್ ಆಪ್ಷನ್ ಈಸ್ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್, ಇದೇ ರೆಗ್ಯುಲೇಟ್ ಮಾಡುತ್ತೆ. ನೆಕ್ಸ್ಟ್ ವಿ ಹ್ಯಾವ್ ಸೆಕೆಂಡ್ ಕ್ವೆಶನ್, ಹೂ ಲಾಂಚ್ಡ್ ದ ಫಸ್ಟ್ ಹೌಸಿಂಗ್ ಪ್ರೈಸ್ ಇಂಡೆಕ್ಸ್ ದಟ್ ಈಸ್ ರೆಸಿಡೆಕ್ಸ್ ಇನ್ ಇಂಡಿಯಾ ಅಂತಂದರೆ, ಮನೆ ಕಟ್ಟುವಂಥದ್ದು ಅಥವಾ ಮನೆ ಸಾಲಗಳ ಒಂದು ಪ್ರೈಸ್ ಇಂಡೆಕ್ಸ್ನ ಯಾರು ಕಂಡುಹಿಡಿದ್ರು ಅಥವಾ ಕೋಟ್ ಮಾಡಿದ್ರು ಅನ್ನೋದು ಕ್ವಶನ್ ಇದು. ಸೊ ಇಟ್ ಈಸ್ ನಬಾರ್ಡ್, ಎನ್ ಎಚ್ ಬಿ, ಬಿ ಎಸ್ ಸಿ, ಎನ್ ಎಸ್ ಸಿ. ದ ರೈಟ್ ಆಪ್ಷನ್ ಈಸ್ ಎನ್ ಎಚ್ ಬಿ, ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಅನ್ನೋಂಥದ್ದು ರೆಸಿಡೆಕ್ಸ್ ಅನ್ನೋಂಥ ಒಂದು ಪ್ರೈಸಿಂಗ್ ಇಂಡೆಕ್ಸ್ನ ಹೌಸಿಂಗ್ ಲೋನ್ ಹೌಸಿಂಗ್ ಫೈನಾನ್ಸ್ ಪ್ರೈಸಿಂಗ್ ಇಂಡೆಕ್ಸ್ನ ಕೋಟ್ ಮಾಡ್ತಾರೆ ಅಥವಾ ಅನ್ನು ಕಂಡುಹಿಡಿತಾರೆ. ನೆಕ್ಸ್ಟ್ ಕ್ವೆಶನ್ ವಿ ಹ್ಯಾವ್ ಈಸ್, ಹೂ ವಾಸ್ ದ ಚೇರ್ಮನ್ ಆಫ್ ಹೈ ಲೆವೆಲ್ ಗ್ರೂಪ್ ಹೂ ರೆಕಮೆಂಡೆಡ್ ದ ಸೆಟ್ ಆಫ್ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್? ಯೂಶ್ವಲಿ ಎನ್ ಎಚ್ ಬಿ ಆ್ಯಕ್ಟ್ ಅಂತ ಮಾಡ್ತಾರೆ, ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಆ್ಯಕ್ಟ್ ಅಂತ. ಈ ರೀತಿ ಪಾರ್ಲಿಮೆಂಟಲ್ಲಿ ಏನೇ ಆ್ಯಕ್ಟ್ಗಳು ಮಾಡಬೇಕಾದ್ರೂ ಈ ರೀತಿಯಾದಂಥ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಸ್ಟಾರ್ಟ್ ಮಾಡಬೇಕು ಅಥವಾ ಎಸ್ಟಾಬ್ಲಿಷ್ ಮಾಡಬೇಕು ಅಂತಂತಂದರೆ ಅದಕ್ಕೊಂದು ಕಮಿಟಿ ಅಂತ ನೇಮಕ ಮಾಡ್ತಾರೆ, ಅದಕ್ಕೊಬ್ಬರು ಪ್ರೆಸಿಡೆಂಟ್ ಅಂತ ಮಾಡ್ತಾರೆ ಅಥವಾ ಚೇರ್ಮನ್ ಅಂತ ಮಾಡ್ತಾರೆ. ಸೊ ಅವರ ರೆಕಮೆಂಡೇಷನ್ಸ್ ಮೇಲೆ ಇದನ್ನು ಫರ್ದರ್ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಸೊ ಆ ರೀತಿ ಎನ್ ಎಚ್ ಬಿನ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಚೇರ್ ಕಮಿಟಿ ಚೇರ್ಮನ್ ಇರ್ತಾರೆ, ಅವ್ರು ಯಾರು ಅಂತ. ಎಂ ನರಸಿಂಹ, ಆರ್ ಎನ್ ಮಲ್ಹೋತ್ರಾ, ಡಾಕ್ಟರ್ ಮನಮೋಹನ್ ಸಿಂಗ್, ಡಾಕ್ಟರ್ ಸಿ ರಂಗರಾಜನ್. ದ ರೈಟ್ ಆನ್ಸರ್ ಈಸ್ ಡಾಕ್ಟರ್ ಸಿ ರಂಗರಾಜನ್. ಹೂ ರೆಕಮೆಂಡೆಡ್ ದ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಅಂಡ್ ಹೀ ವಾಸ್ ದ ಚೇರ್ಮನ್ ಆಫ್ ಹೈ ಲೆವೆಲ್ ಗ್ರೂಪ್ ಆರ್ ಕಮಿಟಿ ಹೂ ರೆಕಮೆಂಡೆಡ್ ಟು ಸೆಟ್ ದ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಎನ್ ಎಚ್ ಬಿ. ಆ್ಯಂಡ್ ದಿ ಫೋರ್ತ್ ಕ್ವೆಶನ್ ವಿ ಹ್ಯಾವ್ ಈಸ್, ಹೂ ಈಸ್ ದ ಲಾರ್ಜೆಸ್ಟ್ ಶೇರ್ ಹೋಲ್ಡರ್ ಆಫ್ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್? ವಿ ಹ್ಯಾವ್ ಆಲ್ರೆಡಿ ಡಿಸ್ಕಸ್ಡ್ ಅಬೌಟ್ ಇಟ್. ಇಟ್ ಈಸ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಗೌರ್ಮೆಂಟ್ ಆಫ್ ಇಂಡಿಯಾ, ನಬಾರ್ಡ್, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ದ ರೈಟ್ ಆನ್ಸರ್ ಈಸ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ನೋ, ಇಟ್ ಶುಡ್ ಬಿ ಗೌರ್ಮೆಂಟ್ ಆಫ್ ಇಂಡಿಯಾ. ಇಟ್ ಈಸ್ ರಾಂಗ್ಲಿ ಸೆಲೆಕ್ಟೆಡ್, ಇಟ್ಸ್ ಎ ರಾಂಗ್ ಆಪ್ಷನ್ ಗಿವಿನ್ ಹಿಯರ್. ಸೊ ವಿ ಹ್ಯಾವ್ ಆಲ್ರೆಡಿ ಡಿಸ್ಕಸ್ಡ್ ಸೋ ಫಾರ್. ಆ್ಯಂಡ್ ದಿ ಲಾರ್ಜೆಸ್ಟ್ ಶೇರ್ ಹೋಲ್ಡರ್ ಆಫ್ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಈಸ್ ದ ಗೌರ್ಮೆಂಟ್ ಆಫ್ ಇಂಡಿಯಾ. ದ ಫಿಫ್ತ್ ಕ್ವೆಶನ್ ವಿ ಹ್ಯಾವ್ ಈಸ್, ವೆನ್ ಡಿಡ್ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಸೆಟಪ್? ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂತ. ಇಟ್ ಈಸ್ ಫಸ್ಟ್ ಜುಲೈ 1987, 9th July 1987, 1st July 1988, 9th July 1988. ರೈಟ್ ಆಪ್ಷನ್ ಈಸ್, ಐ ಗೆಸ್ ಇಟ್ ಈಸ್ ಆಪ್ಷನ್ ಬಿ. ನೋ, ಇಟ್ ಈಸ್ ಆಪ್ಷನ್ ಡಿ. ಎಸ್, ಇಟ್ ಈಸ್ 9th July 1988 ವಾಸ್ ದ ಡೇಟ್ ಅಂಡ್ ಇಯರ್ ಆನ್ ವಿಚ್ ದ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ವಾಸ್ ಸೆಟಪ್. So we have arrived at the bibliography of the references. So these are the textbooks which I have referred the preparation of this PPT, and some of the websites also I have browsed through. So you can also refer these textbooks. Thank you. We will meet in the next session.